ಹಾಯ್ ಆರಾಧ್ಯ. ಹೆಂಗಿದೆಮ್ಮ ಟ್ರೈನ್ ಜರ್ನಿ? ಎಷ್ಟಿರುತ್ತೆ ಡೇಟು? 15th Jan 2024. ಹ್ಯಾಪಿ ಮಕರ ಸಂಕ್ರಾಂತಿ. ಎಲ್ಲಿಗೆ ಹೋಗೋಣ? ನೋಡು ಬಾ. ಹೋಗಿ ಬರ್ತೀನಿ. ಸ್ಟಾಪ್. ಕೈ ಕೊಡು. ನೋಡಿ, ನಾನು ಡೋರ್ ಕ್ಲೋಸ್ ಮಾಡಿದ್ದಾರೆ. ಆ ಕಡೆ ಹೋಗೋಣ ಬಾ. ಚೆನ್ನಾಗಿತ್ತಲ್ಲ? ಆ ಕಡೆ ಹೋಗೋಣ. ನೋಡಿ, ಲ್ಯಾಂಡ್ ವಾಶ್ ಇಲ್ಲಿ ನೋಡೋದು ನಿಲ್ಲಿಸ್ತೀಯ? ನೋಡಲ್ಲಿ ಸ್ಟಾಪ್ ಬಂತು. ನೋಡಲ್ಲಿ ಸ್ಟಾಪ್ ನೋಡಿ. ನೀವು ಟ್ರೈನ್ ಇಷ್ಟೆಲ್ಲ ಬಸ್ ಇಷ್ಟ. ಚೆನ್ನಾಗಿದೆ ಟ್ರೈನು.